ಸ್ನೇಹಿತರೆ ವಾಯ್ಸ್ ಟು ವಿಶ್ ಚಾನಲ್ಗೆ ತಮ್ಮೆಲ್ಲರೂ ಆತ್ಮೀಯವಂತ ಸ್ವಾಗತ. ನಾನು ನಿಮ್ಮ ಬಸವರಾಜ್, IIT. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯೂಟ್ಯೂಬ್ನಿಂದ ನಿಮಗೆ ದುಡ್ಡು ಬರುತ್ತೆ ಅಂದರೆ ಮಾನಿಟೈಸೇಷನ್ ಆದಾಗ, ನಿಮ್ಮದು 1,000 ಸಬ್ಸ್ಕ್ರೈಬರ್ ಆಗಿ 4,000 ಗಂಟೆಗಳ ಕಾಲ ವಾಚ್ ಟೈಮ್ ಆದ ನಂತರ ಯೂಟ್ಯೂಬಿಂದ ನಿಮಗೆ ದುಡ್ಡು ಕೊಡ್ತೀವಿ. ಯೂಟ್ಯೂಬ್ ಅನ್ನೋದು ಒಂದು ವೆಬ್ಸೈಟ್ ಅದು ಅಷ್ಟೇ. ಆ ವೆಬ್ಸೈಟ್ ಅಂದರೆ ಆ ಒಂದು ಕಂಪ್ನಿಯಿಂದ ನಿಮ್ಗೆ ಏನು ಬರುತ್ತೆ, ದುಡ್ಡು ಬರುತ್ತೆ. ಹಾಗಾದರೆ ಯೂಟ್ಯೂಬ್ನಿಂದ ಎಷ್ಟು ದುಡ್ಡು ಬರುತ್ತೆ ಮತ್ತು ಆ ದುಡ್ಡು ಹೇಗೆ ಆ ಕಂಪ್ನಿಯವರು ಬರುತ್ತೆ, ನಿಮಗೆ ಎಷ್ಟು ಪರ್ಸೆಂಟ್ ಆ ದುಡ್ಡು ಕೊಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ. ನೋಡಿ ಸ್ನೇಹಿತರೆ, ಯೂಟ್ಯೂಬು ಅನ್ನೋದು ಒಂದು ಕಂಪ್ನಿ, ವಿಡಿಯೋ ಶೇರಿಂಗ್ ನೆಟ್ವರ್ಕ್. ಅದು ವಿಡಿಯೋ ಶೇರಿಂಗ್ ಅಂದರೆ ನಾವು ಮಾಡ್ತಕ್ಕಂಥ ವಿಡಿಯೋಗಳನ್ನು, ನಾವು ಕ್ರಿಯೇಟರ್ ಮಾಡ್ತಕ್ಕಂಥ ವಿಡಿಯೋಗಳನ್ನು ಅದರಲ್ಲಿ ಹಾಕಿ ಆ ವಿಡಿಯೋದಿಂದ ಬಂದಿರತಕ್ಕಂಥ ಆದಾಯವನ್ನು ನಮಗೆ ಇಷ್ಟು ಪರ್ಸೆಂಟ್ ಅಂತ ಶೇರ್ ಮಾಡ್ತಾರೆ. ಹಾಗಾದರೆ ಯೂಟ್ಯೂಬಿಂದ ನಮಗೆ ಎಷ್ಟು ಪರ್ಸೆಂಟ್ ಶೇರ್ ಕೊಡ್ತಾರೆ, ಅದಕ್ಕಿಂತ ಮೊದಲು ಯೂಟ್ಯೂಬ್ಗೆ ಹೆಂಗೆ ಆದಾಯ ಬರುತ್ತೆ, ಹೇಗೆ ಇನ್ಕಮ್ ಬರುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ನೋಡಿ ವಿಡಿಯೋ ವೀಕ್ಷಕರೆ, ನೀವು ಯಾವುದೋ ಒಂದು ಯೂಟ್ಯೂಬ್ ವಿಡಿಯೋನ ನೀವು ಆನ್ ಮಾಡಿದಾಗ ಅಥವಾ ನೋಡ್ಬೇಕಾದ್ರೆ ನಿಮಗೆ ಅಲ್ಲೇನಾಗುತ್ತೆ, ಸ್ಟಾರ್ಟಿಂಗಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಸಾಕಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳ ಅಡ್ವರ್ಟೈಸ್ಮೆಂಟ್ ಸಹ ಬರ್ತಾ ಇರುತ್ತೆ. ಮತ್ತು ಅದೇ ರೀತಿಯಾಗಿ ವಿಡಿಯೋ ಮಧ್ಯದಲ್ಲೂ ಸಹ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಕೊನೆಗೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಕೆಳಗಡೆ ಒಂದು ಚಿಕ್ಕ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಈ ರೀತಿಯಾಗಿ ಸಾಕಷ್ಟು ಅಡ್ವರ್ಟೈಸ್ಮೆಂಟು ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ಒಂದು ಯಾವುದೋ ಒಂದು ವಿಡಿಯೋ ನೋಡ್ಬೇಕಾದ್ರೆ ಬರ್ತಾ ಇರುತ್ತೆ ಅಲ್ವಾ. ಈಗ ಸಿಂಪಲ್ಲು, ಈಗ ಹೇಗೆ ಟಿವಿ ನೋಡ್ಬೇಕಾದ್ರೆ ನಾವು ಒಂದು ಧಾರಾವಾಹಿ ಆಗಿರಲಿ, ಒಂದು ಮೂವಿ ಆಗಿರಲಿ, ಒಂದು ಪಿಕ್ಚರ್ ಆಗಲಿ, ಅಥವಾ ಒಂದು ನ್ಯೂಸ್ ಚಾನಲ್ ಆಗಲಿ, ಯಾವುದೋ ಒಂದು ನೋಡ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಮಾಡಿ 5 ನಿಮಿಷಕ್ಕೆ 10 ನಿಮಿಷಕ್ಕೆ ಒಂದು ಗ್ಯಾಪ್ ಬ್ರೇಕ್ ಕೊಟ್ಟು ವಿಡಿಯೋ ಆ್ಯಡ್ ಹಾಕ್ತಿರ್ತಾನೆ. ಅದೇ ರೀತಿಯಾಗಿ ಯೂಟ್ಯೂಬ್ಗೂ ಸಹ ಇರತಕ್ಕಂಥ ವಿಡಿಯೋಗಳಿಗೆ ಆ್ಯಡ್ಸ್ ಬರುತ್ತೆ. ಆ ಆ್ಯಡ್ಸಿಂದ ಏನಾಗುತ್ತೆ, ಆ್ಯಡ್ಸ್ ಕಂಪ್ನಿಯವರು ಮತ್ತು ಆ ಆ್ಯಡ್ಸ್ ಕೊಟ್ಟಿರ್ತಕ್ಕಂಥ ಕಂಪ್ನಿಗಳು ಏನು ಮಾಡ್ತಾರೆ, ಯೂಟ್ಯೂಬ್ಗೆ ಇಷ್ಟು ದುಡ್ಡು ಅಂತ ಕೊಟ್ಟಿರ್ತಾರೆ. 1,000 ವ್ಯೂಸ್ಗೆ, 1,000 ವಿಡಿಯೋ ಆ್ಯಡ್ಸ್ಗೆ, 1,000 ಇಂಪ್ರೆಷನ್ಸ್ಗೆ. ಅಂದರೆ ಇಂಪ್ರೆಷನ್ಸ್ ಅಂದರೆ ಒಂದು ಆ್ಯಡ್ ಎಷ್ಟು ಸರಿ ತೋರಿಸುತ್ತಾರೆ ಅದಕ್ಕೆ ಇಂಪ್ರೆಷನ್ ಅಂತ ಹೇಳ್ತೀವಿ ನಾವು. ಆ ಇಂಪ್ರೆಷನ್ನು CPC, CTR ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಮುಂದೆ ಮಾಹಿತಿಯನ್ನು ಕೊಡ್ತೀನಿ ನಾನು. ಆ ಇಂಪ್ರೆಷನ್ಸ್ ಎಷ್ಟಾಗುತ್ತೆ ಅದರ ಆಧಾರದ ಮೇಲೆ ಯೂಟ್ಯೂಬ್ ಕಂಪ್ನಿಗೆ ದುಡ್ಡು ಕೊಡ್ತಾರೆ ಅಡ್ವರ್ಟೈಸ್ಮೆಂಟ್ ಕೊಡ್ತಕ್ಕಂಥ ಕಂಪ್ನಿಗಳು. ಈಗ ಉದಾಹರಣೆಗೆ ಒಂದು 100 ರೂಪಾಯಿ ಒಂದು ಅಡ್ವರ್ಟೈಸ್ಮೆಂಟ್ಗೆ ಒಂದು 100 ರೂಪಾಯಿ ಕೊಟ್ಟರು ಅಂತ ತಿಳ್ಕೊಳ್ಳಿ. ಆ 100 ರೂಪಾಯಲ್ಲಿ ಹಾಗಾದ್ರೆ ನಮಗೆ ಯೂಟ್ಯೂಬ್ ಎಷ್ಟು ಕೊಡುತ್ತೆ ದುಡ್ಡು? ನೋಡಿ ವೀಕ್ಷಕರೇ, ಮುಖ್ಯ ನೆನ್ಪಿಟ್ಕೋಬೇಕಾಗಿರೋದು, ಯೂಟ್ಯೂಬ್ ಅನ್ನೋದು ಒಂದು ಕಂಪ್ನಿ, ಅದು ಒಂದು ವೆಬ್ಸೈಟ್ ವಿಡಿಯೋ ಶೇರಿಂಗ್ ವೆಬ್ಸೈಟ್ ಇರತಕ್ಕಂಥ ಒಂದು ಕಂಪ್ನಿ. ಅದು ಗೂಗಲ್ನವ್ರದ್ದು, ಈ ಗೂಗಲ್ ಕಂಪ್ನಿ ಇದೆಲ್ಲ, ಆ ಗೂಗಲ್ ಕಂಪ್ನಿದೇ ಯೂಟ್ಯೂಬು ಒಂದು ಬ್ರ್ಯಾಂಚ್. ಅದು ಅಲ್ಲಿ ಏನಾಗುತ್ತೆ, ಒಂದು 100 ರೂಪಾಯಿ ಬಂದರೆ ಅವರು ತಮ್ಮದು ಕಮಿಷನನ್ನು ಇಟ್ಕೊಂಡು ಕೊಡ್ತಾರೆ. ಹಾಗಾದರೆ ಕಮಿಷನ್ ಎಷ್ಟು ತೊಗೊಳುತ್ತೆ ಯೂಟ್ಯೂಬ್ ಕಂಪ್ನಿ ಅಂದರೆ 45%, 45% ಕಮಿಷನ್ನ ಅವ್ರು ಇಟ್ಕೊಳ್ತಾರೆ, ಇನ್ನು 55% ಕಮಿಷನ್ ನಮಗೆ ಕೊಡ್ತಾರೆ. ನೋಡಿ, ಹಾಗಾದರೆ ಸ್ಟಾರ್ಟಿಂಗ್ ಕೊಡ್ಬೋದಲ್ಲ ಸರ್, ಯಾಕೆ ಅವರು 1,000 ಸಬ್ಸ್ಕ್ರೈಬರು ಮತ್ತು 4,000 ಗಂಟೆ ವ್ಯೂಸ್ ಆದಮೇಲೆ ಕೊಡಬೇಕು? ಆ್ಯಕ್ಚುಲಿ ಈ ಅಡ್ವರ್ಟೈಸ್ಮೆಂಟ್ ಕೊಡ್ತಕ್ಕಂಥ ಕಂಪ್ನಿಗಳೇನಿರುತ್ತೆ, ಅವರು ಒಳ್ಳೆ ಕ್ರಿಯೇಟರ್ಸ್ಗೆ ನಮ್ಮ ಅಡ್ವರ್ಟೈಸ್ಮೆಂಟ್ ಕೊಡಿ ಅಂತ ಹೇಳುವಂಥದ್ದು ಸಾಧ್ಯತೆಗಳು ಅಧಿಕವಾಗಿರ್ತವೆ. ಯಾಕಂದರೆ ನೀವು ಒಂದು ಏನೋ ಒಂದು ವಿಡಿಯೋ ಮಾಡಿದೆ, ಹಾಕಿ ಸುಮ್ಮನೆ ಆಗಿಬಿಟ್ಟೆ, ಅದಕ್ಕೆ ಆ್ಯಡ್ ಕೊಡ್ತಕ್ಕಂಥದ್ದು ಮಾಡಿದಾಗ ಅವ್ರ ಕಂಪ್ನಿಗೆ ಅಷ್ಟೊಂದು ಆ ಕೊಟ್ಟಿರ್ತಕ್ಕಂಥ ಅಡ್ವರ್ಟೈಸ್ಮೆಂಟಿಂದ ಬೆನಿಫಿಟ್ ಆಗದೇ ಇರ್ಬೋದು. ಆದ್ದರಿಂದ ಯಾರು ಒಳ್ಳೆ ಕ್ರಿಯೇಟರ್ಸ್ ಇದ್ದಾರೆ, ಯಾರು ಒಂದು ವೆಲ್ ಎಸ್ಟಾಬ್ಲಿಷ್ ಇದ್ದಾರೆ, ಯಾರು ದಿನನಿತ್ಯವೂ ವಿಡಿಯೋಗಳನ್ನ ಹಾಕ್ತಾರೆ ಮತ್ತು ಯಾರು ಒಳ್ಳೆ ಕ್ವಾಲಿಟಿ ವಿಡಿಯೋನ ಹಾಕ್ತಾರೆ, ಅವ್ರಿಗೆ ಮಾತ್ರ ಸಾಮಾನ್ಯವಾಗಿ ಅಡ್ವರ್ಟೈಸ್ಮೆಂಟ್ ಹೆಚ್ಚಾಗಿ ಬರ್ತಕ್ಕಂಥದ್ದು, ಹೆಚ್ಚಾಗಿ ಕೊಡ್ತಕ್ಕಂಥದ್ದು. ಯೂಟ್ಯೂಬ್ನು ಸಹ ಅದೇ ಆ ಥರ ಕ್ರಿಯೇಟರ್ಗಳಿಗೆ, ಆ ಥರ ಚಾನಲ್ಗಳಿಗೆ ಮಾತ್ರ ಅಡ್ವರ್ಟೈಸ್ಮೆಂಟ್ ಕೊಡುತ್ತೆ. ಇದನ್ನು ನಾವು ಗಮನಿಸಬೇಕಾಗುತ್ತೆ. ಈ ರೀತಿಯಾಗಿ 45% ಯೂಟ್ಯೂಬ್ ಇಟ್ಕೊಳುತ್ತೆ, ಇನ್ನು 55% ನಮ್ಗೆ ದುಡ್ಡು ಬರುತ್ತೆ ಅಲ್ಲಿ ಡಿಸ್ಪ್ಲೇ ಆಗ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ಗಳಿಂದ. ಇದನ್ನು ಮುಖ್ಯವಾಗಿ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹಾಗಾದರೆ ಈ ದುಡ್ಡು ನಮ್ಗೆ ಹೇಗೆ ಕೊಡ್ತಾರೆ ಯೂಟ್ಯೂಬ್ ಕಂಪ್ನಿಯವರು? ಯೂಟ್ಯೂಬ್ ಕಂಪ್ನಿಯವರು ನಮ್ಮ ದುಡ್ಡು ಯಾವ ರೀತಿ ಕೊಡ್ತಾರಪ್ಪ ಅಂತಂದರೆ, 1,000 ಸಬ್ಸ್ಕ್ರೈಬರ್ ಆಗಿರಬೇಕು ಮತ್ತು 4,000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು. ಅದಾದ ನಂತರ $100 ನಮ್ಮ ಜನ್ರೇಟ್ ಆದಾಗ, ನಮ್ಮ ಚಾನಲಿಂದ $100 ಜನ್ರೇಟ್ ಆದಾಗ, ಆ $100 ಆದ ನಂತರ ಕೆಲವೊಂದು ಡೀಟೇಲ್ಸ್ ಕೇಳುತ್ತೆ. ಅದಕ್ಕಿಂತ ಮೊದಲು ಮಾಡ್ಬೋದು, ಕೆಲವೊಂದು ಡೀಟೇಲ್ಸ್ ಕೇಳುತ್ತೆ, ನಮ್ಮ ಐ ಡಿ ಕಾರ್ಡು, ಆಮೇಲೆ ನಮ್ಮ ಒಂದು ಬ್ಯಾಂಕ್ ಡೀಟೇಲ್ಸು ಮತ್ತು ಎಲ್ಲ ಅಡ್ರೆಸ್ ವೆರಿಫಿಕೇಷನ್ ಇದೆಲ್ಲ ಮಾಡಿದ ನಂತರ ನಿಮಗೇನಾಗುತ್ತೆ, ಡೈರೆಕ್ಟ್ ಅಕೌಂಟಿಗೆ ಆ ದುಡ್ಡು ಬರುತ್ತೆ. ಆದ್ದರಿಂದ ನಿಮಗೆ ಮಾನಿಟೈಸೇಷನ್ ಆದಮೇಲೆ $100 ಆಗೋವರೆಗೂ ಸ್ವಲ್ಪ ಟಫ್ ಇರುತ್ತೆ, ಅದ್ರ ತುಂಬ ಟೈಮ್ ಸಹ ತೊಗೊಳುತ್ತೆ. ಆದ್ದರಿಂದ ಈ ಕೂಡಲೇ ಇವತ್ತಿನ ಚಾನಲ್ ಮಾಡಿ ಇವತ್ತು ದುಡ್ಡು ಸಂಪಾದನೆ ಮಾಡೋದನ್ನೋದು ಖಂಡಿತವಾಗೂ ಸಾಧ್ಯ ಇಲ್ಲ. ಆದರೆ ಯೂಟ್ಯೂಬ್ ಚಾನಲ್ನ ಮಾಡಿರುವಂಥ ಒಂದು ಹೊಸ ಕ್ರಿಯೇಟರ್ಸ್ ಏನಿದ್ದೀರಾ, ಅವರಿಗೆ ಸಬ್ಸ್ಕ್ರೈಬರ್ಸ್ ಕಮ್ಮಿ ಇದ್ದಾಗಲೂ ಸಹ, ಕಡಿಮೆ ವಾಚ್ ಅವರ್ಸ್ ಆದಾಗಲೂ ಸಹ,
ಮಾನಿಟೈಸೇಷನ್ ಮಾಡ್ಬೋದು, ದುಡ್ಡು ಕಾಸನ್ನು ಒಂದಿಷ್ಟು ವಿಧಾನದಲ್ಲಿ ಸಂಪಾದನೆ ಮಾಡ್ಬೋದು. ಅಫಿಲಿಯೇಟ್ ಮಾರ್ಕೆಟಿಂಗ್ ಆಗಿರ್ಬೋದು, ಮತ್ತು ವೆಬ್ಸೈಟ್ ಮಾಡೋದ್ರ ಮೂಲಕ SEO ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂತ ಹೇಳ್ತೀವಿ. ಈ ರೀತಿ ಬೇರೆ ಬೇರೆ ವಿಧಾನದಲ್ಲಿ ಸ್ವಲ್ಪ ದುಡ್ಡು ಕಾಸು ಮಾಡ್ತಕ್ಕಂಥ ಒಂದಿಷ್ಟು ವಿಧಾನಗಳಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡೋನಿದ್ದೇನೆ. ಅದಕ್ಕಿಂತ ಮೊದಲು ನಮ್ಮ Voice2wish ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಒತ್ತಿ. ಇಷ್ಟು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.